ಫ್ರೆಂಡ್ಸ್, ಈಗ ತಾನೇ ಒಂದು ಬಿಗಿನಿಂಗ್ ಅಲ್ಲಿ ಒಂದು ವಿಡಿಯೋ ಕ್ಲಿಪ್ ನ ನೋಡಿದ್ವಿ, ಅದರಲ್ಲಿ ನಾನು ನನ್ನ ಟಿ ಶರ್ಟ್ ನ ಕಲರ್ ನ ಹೇಗೆ ಚೇಂಜ್ ಮಾಡ್ತಾ ಇದ್ದೆ ಅಂತ. ಸೊ ಈಗ ಅದನ್ನ ನೀವು ಕೂಡ ಹೇಗೆ ಮಾಡಬೇಕು ಅಂತ ತಿಳ್ಕೊಳ್ಬೇಕಂತಂದ್ರೆ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಅಪ್ಲಿಕೇಶನ್ ನ ಹೆಲ್ಪ್ ಇಂದ ನಾವು ಆ ಒಂದು ಬಟ್ಟೆ ಮೇಲಿನ ಕಲರ್ಸ್ ನ ಚೇಂಜ್ ಮಾಡ್ತೀವಿ. ಈಗ ಆ ಅಪ್ಲಿಕೇಶನ್ ನ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ಮತ್ತೆ ಅದು ನಿಮ್ಗೆ ಪ್ಲೇ ಸ್ಟೋರ್ ಅಲ್ಲೂ ಕೂಡ ಸಿಗುತ್ತೆ. ನೀವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಈ ರೀತಿಯಾಗಿ ಎಡಿಟಿಂಗ್ ನ ಮಾಡಬಹುದು. ಈಗ ವಿಡಿಯೋನ ಶುರು ಮಾಡೋಣ. ಹಲೋ ಫ್ರೆಂಡ್ಸ್, ದಿಸ್ ಇಸ್ ಶಿವಾನಂದ್. ವೆಲ್ಕಮ್ ಬ್ಯಾಕ್ ಟು ಆಲ್ ಇನ್ ಒನ್ ಮೈಂಡ್ ಕನ್ನಡ ಚಾನಲ್. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನು ಅಂತ ಅಂದ್ರೆ, ನಾವೀಗ ನಮ್ಮ ಬಟ್ಟೆಯ ಮೇಲಿನ ಕಲರ್ಸ್ ನ, ಅಂದ್ರೆ ನಮ್ಮ ಶರ್ಟ್ ಆಗಿರ್ಬೋದು ಅಥವಾ ನಮ್ಮ ಟೀ ಶರ್ಟ್ ಆಗಿರ್ಬೋದು, ಅದ್ರ ಮೇಲಿನ ಕಲರ್ಸ್ ನ ನಾವು ನಮಗೆ ಇಷ್ಟ ಬಂದಿರೋ ಕಲರ್ಸ್ ಗೆ ನಾವು ಹೇಗೆ ಚೇಂಜ್ ಮಾಡ್ಕೊಳ್ಬಹುದು ಅಂತ ನಾವು ಇವತ್ತು ತಿಳ್ಕೊಳ. ಅದಕ್ಕೆ ನಮಗೆ ಒಂದು ಅಪ್ಲಿಕೇಶನ್ ನ ಹೆಲ್ಪ್ ಬೇಕಾಗುತ್ತೆ. ಆ ಅಪ್ಲಿಕೇಶನ್ ಯಾವ್ದು ಅಂತಂದ್ರೆ ಪಿಕ್ಸ್ ಆರ್ಟ್ ಅಂತ. ಫ್ರೆಂಡ್ಸ್, ನಾವು ಆ ಪಿಕ್ಸ್ ಆರ್ಟ್ ಅಪ್ಲಿಕೇಶನ್ ಇಂದ ನಾವು ನಮ್ಮ ಬಟ್ಟೆಯ ಕಲರ್ ನ ಚೇಂಜ್ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ಇನ್ನೊಂದು ಇಂಪಾರ್ಟೆಂಟ್ ಏನ್ ಮ್ಯಾಟರ್ ಅಂತಂದ್ರೆ, ನೀವು ಯಾವ್ದೇ ಒಂದು ಬಟ್ಟೆಯ ಮೇಲೆ ಕಲರ್ ನ ಚೇಂಜ್ ಮಾಡ್ಬೇಕಂತಂದ್ರೆ ದಯವಿಟ್ಟು ಆ ಬಟ್ಟೆಯ ಕಲರ್ ಯಾವ್ದೇ ರೀತಿಯ ತುಂಬಾ ಡಿಸೈನ್ಸ್ ಆಗಿ ಇರಬಾರ್ದು, ಯಾವ್ದಾದ್ರು ಪ್ಲೇನ್ ಕಲರ್ ಆಗಿರ್ಬೇಕು. ಸೊ ನೀವು ಆ ಪ್ಲೇನ್ ಕಲರ್ ಇರೋ ಒಂದು ಶರ್ಟ್ ಅಥವಾ ಟೀ ಶರ್ಟ್ ನ ಕಲರ್ ನ ಚೇಂಜ್ ಮಾಡಕ್ಕೆ ನಮ್ಗೆ ತುಂಬಾನೇ ಈಸಿ ಆಗುತ್ತೆ. ಸೊ ಈಗ ಆ ಒಂದು ಅಪ್ಲಿಕೇಶನ್ ಇಂದ ನಾವು ಹೇಗೆ ಕಲರ್ ನ ಚೇಂಜ್ ಮಾಡ್ಕೊಳ್ಳೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನ ನೋಡೋಣ. ಫ್ರೆಂಡ್ಸ್, ಈಗ ನಾವು ಪಿಕ್ಸಾರ್ಟ್ ಅಪ್ಲಿಕೇಶನ್ ನ ಓಪನ್ ಮಾಡೋಣ. ಈಗ ನಾವು ಪಿಕ್ಸಾರ್ಟ್ ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣನೇ ನಮಗೆ ಇಂಟರ್ಫೇಸ್ ಈ ಥರ ಸಿಗುತ್ತೆ. ಇದರ ಪ್ಲಸ್ನ ಕ್ಲಿಕ್ ಮಾಡಬೇಕು, ಮತ್ತೆ ಎಡಿಟ್ನ ಕ್ಲಿಕ್ ಮಾಡಿ. ಇದರಲ್ಲಿ ನಾವು ಯಾವ ಸೆಲೆಕ್ಟ್ ಮಾಡ್ಕೋಬೇಕಂತ ತೋರಿಸುತ್ತೆ. ನಾನು ಇದರಲ್ಲಿ ಈ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಇದರಲ್ಲಿ ತುಂಬಾ ಆಪ್ಷನ್ಸ್ನ ನಿಮಗೆ ತೋರಿಸುತ್ತೆ. ಸೊ ಇದರಲ್ಲಿ ನಾವು ಎಫೆಕ್ಟ್ ಅಂತ ಇರೋದು ಒಂದು ಆಪ್ಷನ್ನ ಯೂಸ್ ಮಾಡಬೇಕು. ಮತ್ತು ಇದರಲ್ಲೂ ಕೂಡ ತುಂಬಾ ಆಪ್ಷನ್ನ ತೋರಿಸುತ್ತೆ. ಇದರಲ್ಲಿ ನಾವು ಕಲರ್ ಚೇಂಜರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿಯಾಗಿ ರಿಂಗ್ ತೋರಿಸುತ್ತೆ. ಸೊ ಆ ರಿಂಗ್ನ ನಾವು ಎಲ್ಲಿ ಮೂವ್ ಮಾಡ್ತೀವೋ ಆ ಕಲರ್ನ ಅದು ತೋರಿಸ್ತಾ ಇರುತ್ತೆ. ಈಗ ನೋಡಿ, ನಾನು ಟೀ ಶರ್ಟ್ ಮೇಲೆ ಇಟ್ಟಿದ್ದೀನಿ, ಅದರ ಕಲರ್ನ ಅದು ತೋರಿಸ್ತಾ ಇದೆ. ಈಗ ಅದನ್ನು ನೋಡಿ, ಆ ರಿಂಗ್ನ ಫೋಲ್ಡ್ ಮಾಡೋದನ್ನು ಬಿಟ್ಟ ತಕ್ಷಣ ಟೀ ಶರ್ಟ್ ಕಲರ್ ಚೇಂಜ್ ಆಯಿತು. ಈಗ ನೋಡಿ ನೋಡಿ, ಕಲರ್ಸ್ ಎಲ್ಲ ಚೇಂಜ್ ಆಗ್ತಾ ಇದೆ. ಸೊ ನಾವೀಗ ಇದರಲ್ಲಿ ಗ್ರೀನ್ ಕಲರ್ನ ಚೂಸ್ ಮಾಡೋಣ. ಗ್ರೀನ್ ಕಲರ್ ಚೂಸ್ ಮಾಡಿದ ತಕ್ಷಣ ಮೇಲ್ಗಡೆ ರೈಟ್ ಮಾರ್ಕ್ನ ಕ್ಲಿಕ್ ಮಾಡಬೇಕು. ರೈಟ್ ಕಲರ್ ಕ್ಲಿಕ್ ಮಾಡಿದ ತಕ್ಷಣನೇ ಮತ್ತೆ ರೈಟ್ ಆರೋ ಮಾರ್ಕ್ನ ಕ್ಲಿಕ್ ಮಾಡಿ. ಈಗ ಇದು ಯಾವುದರಲ್ಲಿ ಸೇವ್ ಮಾಡಬೇಕಂತ ತೋರಿಸ್ತಾ ಇದೆ. ಇದರಲ್ಲಿ ನಾವು ಗ್ಯಾಲರಿನ ಚೂಸ್ ಮಾಡೋಣ. ಈಗ ಸೇವ್ ಆಗಿದೆ ನಮ್ಮ ಗ್ಯಾಲರಿ ಒಳಗಡೆ. ಈಗ ನಾವು ಗ್ಯಾಲರಿ ಒಳಗಡೆ ಹೋಗಿ ನಮ್ಮ ಫೋಟೋ ಯಾವ ರೀತಿ ಚೇಂಜ್ ಆಗಿದೆ ಅಂತ ನೋಡೋಣ. ಫ್ರೆಂಡ್ಸ್ ನೋಡಿ, ನಾವು ಈಗ ಆ ಚೇಂಜ್ ಮಾಡಿರೋ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಅಂಟಿಲ್ ದೆನ್, ಟೇಕ್ ಕೇರ್, ಬಾಯ್ ಬಾಯ್.